एवन न्यूज के स्वागत नानु तानम्म कर्नाटक राज्यदल्ली मन की बात कार्यक्रम विजयपुर जिले आय्के नगर गैंग बौडिया डीपो हत्तिरद होस बीजेपी कार्यालय एलईडी स्क्रीन मूलक प्रधानी नरेंद्र मोदी आय्के विजयपुर जनता जोते मन की बात कार्यक्रम एर्पडिसलायितु। ನಂತರ ಮಾಧ್ಯಮಗಳೊಟ್ಟಿಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ, ಮಹಾರಾಷ್ಟ್ರದವರ ಒತ್ತಾಯದ ಮೇರೆಗೆ ಭಾಷಾವಾರು ಪ್ರಾಂತ್ಯದ ಆಧಾರದ ಮೇಲೆ ಮಾಡುತ್ತಿದ್ದೇವೆ. ಮಹಾಜನ್ರವರೇನು ವರದಿ ಕೊಟ್ಟಿದ್ದಾರೆ ಅವರು ಒಪ್ಪಿಕೊಳ್ಳುವಂತಹ ಧರ್ಮ ಮಹಾರಾಷ್ಟ್ರ ಗೋವಾ ಕೇರಳ ಕರ್ನಾಟಕದು ಇದೆ. ಇವತ್ತು ಅವರೇ ಒತ್ತಾಯ ಮಾಡಿ ಮಹಾಜನ್ ಆಯೋಗವನ್ನು ರಚನೆ ಮಾಡಿಕೊಂಡು ಈಗ ಅವರೇ ತಿರುಗಿ ಬಿದ್ದಿದ್ದಾರೆಂದರೆ ಇದು ಮಹಾರಾಷ್ಟ್ರದವರು ಆ ಆಯೋಗಕ್ಕೆ ಮಾಡುವಂತಹ ಅಪಮಾನವಿದು ಎಂದು ತಿಳಿಸಿದರು. ಇದೇ ವೇಳೆ ಜಿಲ್ಲೆಯ ಪಕ್ಷದ ಮುಖಂಡರು ಕಾರ್ಯಕರ್ತರು ನಾಗರಿಕರು ಅಭಿಮಾನಿಗಳು ಭಾಗವಹಿಸಿದರು. श्री हरिकोटा से स्वदेश स्पेस स्टार्टअप के इस पहले रॉकेट जैसे ही ऐतिहासिक उड़ान भरी, हर भारतीय का सिर धड़ों से ऊंचा. साथियों, विक्रम अंतरिक्ष अभियान से जुड़े दूसरे देशों की लागत से भी काफी कम कीमत में विश्व स्तरीय स्टैंडर्ड स्पेस टेक्नोलॉजी में अब तो ये भारत की पहचान बन चुकी. इस रॉकेट को बनाने में एक और आधुनिक टेक्नोलॉजी का इस्तेमाल हुआ है. आप ये जानकर हैरान रह जाएंगे कि इस रॉकेट के कुछ जरूरी हिस्से 3D प्रिंटिंग के जरिए बनाए गए. सही में विक्रम एस के लॉन्च मिशन को जो प्रारंभ नाम दिया गया है वो बिल्कुल फिट बैठता है. ये भारत में प्राइवेट स्पेस सेक्टर के लिए एक नए युग के उदय का प्रतीक है. ये देश में आत्मविश्वास से भरे एक नए युग का आरंभ है. आप कल्पना को देख आसमान आकृतियां बनाया करते उन्हें अब भारत में ही रॉकेट बनाने का मौका मिला. स्पेस को प्राइवेट सेक्टर के लिए खोले जाने के बाद युवाओं के ये सपने भी साकार हो रहे हैं. रॉकेट बना रहे ये युवा मानो कह रहे हैं, स्काई इज नॉट द लिमिट. साथियों, भारत स्पेस के सेक्टर अपनी सफलता अपने पड़ोसी देशों से भी साझा कर रहा है. कल ही भारत ने एक सैटेलाइट लॉन्च की जिसे भारत और भूटान ने मिलकर डेवलप किया है. ये सैटेलाइट बहुत ही अच्छे रिजोल्यूशन की तस्वीरें भेजेगी जिसे भूटान को अपने प्राकृतिक संसाधनों के प्रबंधन में मदद मिलेगी. इस सैटेलाइट की लॉन्चिंग भारत भूटान के मजबूत संबंधों का प्रतिबिंब. साथियों, आपने गौर किया होगा पिछले कुछ मन की बात में हमने स्पेस टेक इनोवेशन पर खूब बात की. इसकी दो खास वजह है. एक तो यह है कि हमारे युवा इस क्षेत्र में बहुत ही शानदार काम कर रहे हैं. दे आर थिंकिंग बिग एंड अचीविंग बिग. अब वे छोटी छोटी उपलब्धियों से संतुष्ट होने वाले नहीं है. दूसरी यह कि इनोवेशन और वैल्यू क्रिएशन इस रोमांचक सफर में वे अपने बाकी युवा साथियों और स्टार्टअप को भी. मन की बात में एक बार फिर आप सभी का बहुत बहुत स्वागत. यह कार्यक्रम 95वां एपिसोड. हम बहुत तेजी से मन की बात के शतक की तरफ बढ़ रही है. ये कार्यक्रम मेरे लिए 130 करोड़ देशवासियों से जुड़ने का एक और माध्यम है. हर एपिसोड से पहले गांव शहरों से आए ढेर सारे पत्रों को पढ़ना, बच्चों से लेकर बुजुर्गों के ऑडियो मैसेज को सुनना, ये मेरे लिए एक आध्यात्मिक अनुभव की तरफ. साथियों, आज के कार्यक्रम की शुरुआत मैं एक अनूठे उपहार की चर्चा के साथ करना चाहता हूँ. तेलंगाना के राजन्ना सिरसिला जिले में एक बुनकर भाई है, एंटी हरिप्रसाद का. उन्होंने मुझे अपने हाथों से G20 का यह लोगो बुनकर के भेजा. ये शानदार उपहार देखकर तो मैं हैरानी रह गया. हरिप्रसाद जी को
अपनी कला में इतनी महारत हासिल है कि वो सबका ध्यान आकर्षित कर देते हैं। हरिप्रसाद जी ने हाथ से बुने जी ट्वेंटी के लोगों के साथ ही मुझे चिट्ठी भी भेजी। इसमें उन्होंने लिखा है कि अगले साल जी ट्वेंटी शिखर सम्मेलन की मेजबानी करना भारत के लिए बड़े ही गौरव की बात है। देश की इसी उपलब्धि की खुशी में उन्होंने जी ट्वेंटी का यह लोगो अपने हाथों से तैयार किया है। बुनाई की यह बेहतरीन प्रतिभा उन्हें अपने पिता से विरासत में मिली है और आज वे पूरे पैशन के साथ इसमें जुटे हुए। साथियों, कुछ दिन पहले ही मुझे जी ट्वेंटी लोगो और भारत की प्रेसिडेंसी की वेबसाइट को लॉन्च करने का सौभाग्य मिला था। द्वारा भेजा गया उपहार मिला तो मेरे मन में एक और विचार हुआ, तेलंगाना के किसी जिले में बैठा व्यक्ति भी इतना कनेक्ट महसूस कर सकता है, ये देखकर मुझे बहुत अच्छा लगा। आज हरिप्रसाद जारू जैसे अनेकों लोगों ने मुझे चिट्ठी भेजकर ये लिखा कि देश को इतने बड़े समिट की मेजबानी मिलने से उनका सीना चौड़ा हो गया। मैं आपसे पुणे के रहने इतने सामर्थ्यवान समूह की अध्यक्षता करने जा रहा हूं, भारत के लिए, हर भारतवासी के लिए ये कितना बड़ा अवसर आया। ये इसलिए भी और विशेष हो जाता है क्योंकि ये जिम्मेदारी भारत को आजादी के अमृतकाल में मिली। साथियों, जी ट्वेंटी की अध्यक्षता हमारे लिए एक बड़ी अपॉर्चुनिटी बनकर आई है। हमें इस मौके का पूरा उपयोग करते हुए ग्लोबल गुड, विश्व कल्याण पर फोकस करना है, चाहे पीस हो या यूनिटी, पर्यावरण को लेकर संवेदनशीलता की बात हो या फिर सस्टेनेबल डेवलपमेंट। भारत के पास इनसे जुड़ी चुनौतियों का समाधान है। हमने वन अर्थ, वन फैमिली, वन फ्यूचर की जो थीम दी उससे वसुधैव कुटुंबकम के लिए हमारी प्रतिबद्धता जाहिर होती। हम हमेशा कहते हैं ओम सर्वेशां स्वस्तिर्भवतु, सर्वेशां शांतिर्भवतु, सर्वेशां पूर्णं भवतु, सर्वेशां मंगलम भव, ओम शांति शांति शांति। अर्थात सबका कल्याण हो, सबको शांति मिले, सबको पूर्णता मिले और सबका मंगल। आने वाले दिनों में देश के अलग अलग हिस्सों जी ट्वेंटी से जुड़े अनेक कार्यक्रम आयोजित किए हैं। इस दौरान दुनिया के अलग अलग हिस्सों के लोगों को आपके राज्यों में आने का मौका मिलेगा। मुझे भरोसा है कि आप अपने यहाँ के संस्कृति के विविध और विशिष्ट रंगों को दुनिया के सामने लाएंगे। प्रांत पुनर्संघटने भाषा वो प्रांत आधार मेले मन महाराष्ट्र केंद्र सरकार ಮಹಾಜನ್ ಅವರು ಏನು ವರದಿ ಕೊಟ್ಟಿದ್ದಾರೆ ಅದು ಅಪ್ಪುವಂತ ಧರ್ಮ ಮಹಾರಾಷ್ಟ್ರದಿದೆ, ಗೋವಾದಿದೆ, ಕೇರಳದಿದೆ, ಕರ್ನಾಟಕದಿದೆ. ಇವತ್ತು ಅವರೇ ಒತ್ತಾಯ ಮಾಡಿ ಮಹಾಜನ್ ಆಯೋಗನ ರಚನೆ ಮಾಡುವಂಥವ್ರು ಈಗ ಅವರೇ ಉಲ್ಟಾ ಬಿದ್ದಾರಂದ್ರೆ ಇದು ಅವರ ಒಂದು ಮಹಾರಾಷ್ಟ್ರದವರ ಒಂದು ಏನಂತಾರೆ ಅದು ಆ ಒಂದು ಆಯೋಗ ಕೊಟ್ಟು ಮಾಡಿರುವಂಥ ಅಪಮಾನ. ನಾನು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಮೇಲಿಂದ ಮೇಲೆ ಈ ಭಾಷಾ ಸಮಸ್ಯೆಯನ್ನು ಎಬ್ಬಿಸಿ ಮೂರು ರಾಜ್ಯಗಳಲ್ಲಿ ಅಶಾಂತಿ ಮುಗಿಸುವಂಥ ಕೆಲಸ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಏನು ಮಾಡ್ತಾ ಇದ್ದಾರೆ ಅದು ಅತ್ಯಂತ ಖಂಡನೀಯ, ಅತ್ಯಂತ ನಾಚಿಕೆ. ಯಾಕಂದರೆ ನಾವು ಹೇಳಲಿಲ್ಲ, ಮಹಾಜನ್ ಆಯೋಗದ ಅವರೇ ಹೇಳಿ ಯಾರೇ ಒಪ್ಪಿದ್ರು ಅಂದ್ರೆ ಅವರು ಮಹಾರಾಷ್ಟ್ರದವರು ತಿಳ್ಕೊಬೇಕು, ಕೇವಲ ಮರಾಠಿ ಮತ್ತು ಕನ್ನಡದ ದರ್ಶನ ಮಾಡೋದ್ರಿಂದ ಇದು ದೇಶದ ಭದ್ರತೆ ಏಕತೆಗೆ ಒಂದು ರೀತಿ ಒಂದು ಧಕ್ಕೆ ಆಗ್ತದೆ. ಅದಕ್ಕೆ ಮಹಾರಾಷ್ಟ್ರದಲ್ಲಿರುವಂಥ ಜನರಿಗೂ ಈ ಒಂದು ಸಮಸ್ಯೆ ಬಗ್ಗೆ ಭಾರತದಲ್ಲಿ ಕಟ್ಕೊಂಡಿಲ್ಲ. ಕರ್ನಾಟಕದಲ್ಲಿ ಏನು
ಹಳ್ಳಿಗಳಿವೆ, ವಿಶೇಷವಾಗಿ ಚತ್ತ ತಾಲೂಕಿನಲ್ಲಿ ಬಹಳಷ್ಟು ಗ್ರಾಮ ಪಂಚಾಯತ್ಗಳಲ್ಲಿ ಮಹಾರಾಷ್ಟ್ರದಿಂದ ಕರ್ನಾಟಕ ಬರಬೇಕಂತೇಳಿ ಇವತ್ತು ಅವರೆಲ್ಲ ನಿರ್ಣಯ ಮಾಡಿದ್ದಾರೆ. ಕಾರಣ ಏನಂದರೆ, ಮಹಾಜನ ಆಯೋಗದ ವರದಿ ನಂತರ ಏನು ವರದಿ ಕೊಟ್ಟ ಮೇಲೆ ದಕ್ಷಿಣ ಸೋಲಾಪುರ ಇರ್ಬೋದು, ಅಕ್ಕರಕೋಟೆ ಇರ್ಬೋದು, ಚತ್ತ ತಾಲೂಕು ಇರ್ಬೋದು, ಬೆಳಗಾವಿ ಭಾಗದಲ್ಲಿ ಇರ್ಬೋದು, ಇವತ್ತು ಮಹಾರಾಷ್ಟ್ರ ಯಾವುದೇ ರೀತಿ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅವರು ಸಂಪೂರ್ಣವಾಗಿ ಮೂರನೇ ದರ್ಜೆಯ ನಾಗರಿಕರಂತೆ ಒಟ್ಟು ವರ್ತನೆಯನ್ನು ಕನ್ನಡಿಗರ ಜೊತೆ ಮಾಡ್ತಾ ಇದ್ದಾರೆ. ಇದನ್ನು ಮಹಾರಾಷ್ಟ್ರ ಸರ್ಕಾರ ತಿಳ್ಕೊಂಡು ಇದನ್ನು ಕೈಬಿಟ್ಟು ಸೌಹಾರ್ದಯುತವಾಗಿ ಮಹಾರಾಷ್ಟ್ರ ಕರ್ನಾಟಕ ಜೀವನ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಆಗ್ರಹ ಪ್ರಚೋದನೆ ಮಾಡುವಂಥ ಕೆಲವೊಂದು ಜನ ಇದ್ದಾರೆ. ಎಮ್ ಎಸ್ ಅನ್ನೋರು ಕೆಲವೊಂದು ಜನರಿಗೆ ಏನಾಗಿದೆ, ಅದೇ ಹುದ್ದೆ ಮೇಲೇ ಅವರು ಸಾಕಷ್ಟು ಸಲ ಎಮ್ ಎಲ್ ಎ ಆಗ ಈಗ ಅವರು ಸಂಪೂರ್ಣವಾಗಿ ವಿಫಲ ಆಗ್ಯಾರ. ಮನೆ ಬೆಳಗಾವಿ ಕಾರ್ಪೊರೇಷನ್ದಾಗ ಎಮ್ ಎಸ್ ಸಾಫ್ ಆಯಿತು. ಎಮ್ ಎಸ್ ಒಬ್ಬ ಶಾಸಕರು ಇಲ್ಲಿ, ನಾನು 94 ಎಮ್ ಎಲ್ ಇದ್ದಾಗ 7 ಮಂದಿ ಎಮ್ ಎಸ್ ಶಾಸಕರು ಆಸ್ಪತ್ರೆ. ಇವತ್ತು ಬೆಳಗಾವಿಯಲ್ಲಿರುವಂಥ ಮರಾಠ ಜನರಿಗೂ ಸಹ ಅನಿಸ್ಬಿಟ್ಟಿದೆ, ನಾವು ಭಾರತದ ಉಪಜಾಂಗ, ನಾವು ಭಾರತದ ಜೊತೆ ಇರಬೇಕು, ಕರ್ನಾಟಕದ ಜೊತೆ ಇರಬೇಕು ಅನ್ನೋಂಥದ್ದು ಹಿನ್ನೆಲೆಯಲ್ಲೇ ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆ, ಲೋಕಸಭೆ ಹಾಗೂ ಕಾರ್ಪೊರೇಷನ್ ಗೆದ್ದಿದೆ. ಇದ್ರ ಮ್ಯಾಗಿದ್ದೆ ಅವ್ರು ತಿಳ್ಕೋಬೇಕು. ಇದನ್ನು ಕೇಂದ್ರ ಸರ್ಕಾರ ಹಸ್ತಕ್ಷೇಪ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮಹಾಜನ ಆಯೋಗ ವರದಿಯರು ಒಪ್ಪಬೇಕು, ಇದಕ್ಕೆ ಸುಳ್ಕೊಂಡ್ರು. ಕುಮಾರಸ್ವಾಮಿ ಹೇಳ್ತಾರೆ ಸೀಮೂರು ಇಲ್ಲಿ ಚತ್ತ ತಾಲೂಕಿನ ಬಗ್ಗೆ ಮಾತಾಡಿದ್ದಾರೆ, ರಾಜಕೀಯ ಒಂದು ಗಿಮಿಕ್ ಅಷ್ಟೇ, ಇದರಲ್ಲಿ ಏನಿಲ್ಲ. ನೋಡ್ರಿ, ಮುಖ್ಯಮಂತ್ರಿಗಳು ಯಾವ ಆಧಾರ ಮಾತಾಡ್ಯಾರ, ಅಲ್ಲಿ ಜನರ ಭಾವನೆ ಆಧಾರ ಮೇಲೆ ಮಾತಾಡ್ಯಾರ. ಅಲ್ಲಿಯವರೇ ನಮ್ಮ ಕರ್ನಾಟಕ ಸೇರ್ತೀನಿ ಅಂದ್ರೆ ಅದೇ, ನಾವೇನೋ ಅವ್ರು ಫೋರ್ಸ್ ಮಾಡಿಲ್ಲ ಅಥವಾ ನಾವೇನೋ ಅಲ್ಲಿ ಹೋರಾಟ ಮಾಡಿಸುವಂಥ ಪ್ರಚೋದನೆ ಕೊಟ್ಟಿಲ್ಲ. ಅಲ್ಲಿ ಜನರಿಗೆ ಏನು ಚತ್ತ ತಾಲೂಕಿನ ಜನರಿಗೆ ಅಲ್ಲೇನು ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯಕ್ಕೆ ಸಿಡಿದದ್ದು ಅವರು ಕರ್ನಾಟಕ ಸೇರ್ಬೇಕಂತ. ಯಾಕಂದ್ರೆ ಒಂದು ರಸ್ತೆ ಇಲ್ಲ, ಡ್ರೈನೇಜ್ ಇಲ್ಲ, ಕುಡಿನೀರಿಲ್ಲ, ನೀರಾವರಿ ಯೋಜನೆ ಇಲ್ಲ, ಒಳ್ಳೆಯ ಕೈಗಾರಿಕೆ ಇಲ್ಲ, ಶಿಕ್ಷಣಕ್ಕೆ ಇವತ್ತು ಕನ್ನಡ ಶಾಲೆಗಳನ್ನು ಎಲ್ಲ ಕಡೆ ಮುಚ್ತಾ ಇದ್ದಾರೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಜತ್ತ ಭಾಗದಲ್ಲಿ ಗಡಿನಾಡು ಕರ್ನಾಟಕದಲ್ಲಿ ಒಂದು ಆಕ್ರೋಶ ಇದೆ, ಅದರ ಭಾವನೆಯನ್ನು ಮುಖ್ಯಮಂತ್ರಿ ಹೇಳಿದ್ದಾರೆ. ನೋಡ್ರಿ, ಅದು ನಾನು ಮೊದಲೇ ಹೇಳಿದ್ದೇನೆ, ಈ ಭಯೋತ್ಪಾದನಾ ಚಟುವಟಿಕೆ ಒಂದು ಭಾಗ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾವು ರಾಜ್ಯ ಸರ್ಕಾರಕ್ಕೆ ಇದು ಅನ್ಯಾಯ ಕೊಡಬೇಕು. ಇದ್ರ ಹಿಂದೆ ಭಾಳ ದೊಡ್ಡ ಜಾಲಿದೆ, ಬರೀ ಇದು ಮಂಗಳೂರಿನ ಒಂದು ಸಣ್ಣ ಟಿಫಿನ್ ಬಾಕ್ಸಿನ ಬಾಂಬ್ ಅಲ್ಲ. ಇದ್ರ ಹಿಂದೆ ಹಿಂದೂ ದೇವಸ್ಥಾನಗಳನ್ನು ನಾಶ ಮಾಡುವಂಥ ಸುಮಾರು 7-8 ದೇವಸ್ಥಾನಗಳನ್ನು ಟಾರ್ಗೆಟ್ ಇಟ್ಟಿಲ್ಲ. ಈ ಮಕ್ಕಳು ನಮ್ಮ ದೇವಸ್ಥಾನ ಮುಂದೆ ಹೂವ ಮಾಡ್ತಾರೆ, ಕಾಯಿ ಮಾಡ್ತಾರೆ, ಅದ್ರ ಮ್ಯಾಗೇ ಜೀವನ ಮಾಡ್ತಾರೆ, ಆದರೆ ಅದೇ ದೇವಸ್ಥಾನ ಮೇಲೆ ಬಾಂಬ್ ಹಾಕ್ಬೇಕಾದ್ರೆ ಹಂಗಾದರೆ ಸಿದ್ದರಾಮಯ್ಯನವರು ಯಾಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಅವರ ಬ್ರದರ್ಸ್ ಬಗ್ಗೆ ಯಾಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಒಂದು ವೇಳೆ ಜನತಾದಳ ಜಾತ್ಯಾತೀತ ಕರ್ನಾಟಕದಲ್ಲಿ ಬಹುಮತ ಬಂದರೆ ಮುಸಲ್ಮಾನ ಮುಖ್ಯಮಂತ್ರಿ ಮಾಡ್ತೀನೋ ಅಂತ ಮಾನನೀಯ ಶ್ರೀ ಕುಮಾರಸ್ವಾಮಿಯವರು ಯಾಕೆ ಪ್ರತಿಕ್ರಿಯೆ ಕೊಡ್ತಾರೆ. ಎಲ್ಲ ಉದ್ದೇಶ ಏನಂದರೆ, ಬರೀ ಮುಸ್ಲಿಮರನ್ನ ತುಷ್ಟೀಕರಣ ಮಾಡೋದು, ಮುಸ್ಲಿಮರನ್ನ ಖುಷಿ ಪಡಿಸೋದು, ಇಷ್ಟು ಸಲುವಾಗಿ ಜೀವನ ಇದೆ. ನೋಡ್ರಿ, ನಿನ್ನೆ ಸಿದ್ದರಾಮಯ್ಯನವರು ಒಂದೇ ಮಾತ್ರ ಮಾಡಬೇಡ್ರಿ ಅಂತ ಹೇಳಿ ಅವರ ಸಭೆಯಲ್ಲಿ ಹೇಳಿದ್ದು ನೀವೆಲ್ಲ ಮಾಧ್ಯಮದವರು ಇವತ್ತು ಹೊರಕ್ಕೆ ತೊಗೊಂಡ್ಬಂದಿದ್ದು. ನೋಡ್ರಿ, ಅವ್ರು ಎಷ್ಟು ದೇಶದ ಬಗ್ಗೆ ಏನಾರು ಇದೆಯಾ, ಒಂದೇ ಮಾತ್ರ ಮೇಲೆ ದೇಶ ರಾಷ್ಟ್ರಕ್ಕೆ ಇತ್ತು, ಜನಗಣವನ್ನು ರಾಷ್ಟ್ರಕ್ಕೆ ಇತ್ತು ಅಂದರೆ ಇವರಿಗೆ ಅದು ಸಹಿತ ಅಲರ್ಜಿ ಅಂದರೆ, ಹೆಚ್ಚು ಕಡಿಮೆ ಕಾಂಗ್ರೆಸ್ಸು ಪೂರ್ತಿ ಮುಸ್ಲಿಮರಿಗಾಗಿ ಮಾರಾಟ ಆಗಿದೆ ಅಂದ್ರು ಆಶ್ಚರ್ಯ. ತಾಲೂಕು ರಿಪೋರ್ಟರ್ ಬೇಕಾಗಿದ್ದಾರೆ, ಸ್ಕ್ರಿಪ್ಟ್ ಮತ್ತು ಚಿತ್ರೀಕರಣ ಮಾಹಿತಿ ಇರುವವರು ನೇರವಾಗಿ ಎ1 ನ್ಯೂಸ್ ಬಿಜಾಪುರ್ ಮುಖ್ಯ ಕಚೇರಿಗೆ ಭೇಟಿ ನೀಡಿ. ವಿಳಾಸ ಎ1 ನ್ಯೂಸ್ ಬಿಜಾಪುರ್, ಹತ್ತಿವಾಲೆ ಕಾಂಪ್ಲೆಕ್ಸ್, ನಿಯರ್ ಕಾಂಗ್ರೆಸ್ ಆಫೀಸ್, ರಾಮನಗರ್ ಡೌನ್ ರೋಡ್, ವಿಜಯಪುರ್. ಕಾಂಟ್ಯಾಕ್ಟ್ ಜಮೀರ್ ಪಠಾಣ್, 9902872600. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಎ1 ನ್ಯೂಸ್, ದ ಫೇಸ್ ಆಫ್ ಟ್ರಸ್ಟ್.